ಸ್ನೇಹಿತರೆ, ನಿಮಗೆಲ್ಲ ಸುರಭಿ ಪ್ರಾಪರ್ಟೀಸ್ಗೆ ಸುಸ್ವಾಗತ. 4 ಎಕರೆ ಭೂಮಿ ಸ್ನೇಹಿತರೆ, ಒಂದು ಸುಂದರವಾದಂಥ ಬೆಟ್ಟದ ವ್ಯೂ ಕೂಡ ಸಿಗುತ್ತೆ. ಇದರಲ್ಲಿ ನಿಮಗೆ ಸ್ವಲ್ಪ ಹೆಚ್ಚಿಗೆ ಜಮೀನು ಕೂಡ ಸಿಗುತ್ತೆ. ಅದು ಸರ್ವೆ ಮಾಡಿದಾಗ ಎಷ್ಟು ಹೆಚ್ಚಿಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಮಿನಿಮಮ್ ಅರ್ಧ ಎಕರೆಗಿಂತ ಜಾಸ್ತಿ ಖಂಡಿತ ಇದೆ. ನೋಡಿ, ಚಾನಲ್ ವಾಟರ್ ಕೂಡ ಪಕ್ಕದಲ್ಲಿ ಹರಿತಾ ಇದೆ. ಅದರ ರಸ್ತೆ ಒಂದು 250 ಮೀಟ್ರ್ ಮಾತ್ರ ಮಣ್ಣು ರೋಡ್ ಆಗುತ್ತೆ. ಅದು ಚಾನಲ್ ರಸ್ತೆ ಆಗುತ್ತೆ. ಅದು 300 ಮೀಟ್ರೇ ಅಂದ್ಕೊಳ್ಳಿ. ಈಗೇನು 300 ಮೀಟ್ರೆ ನಿಮಗೆ ಮಣ್ಣು ರೋಡು, ಉಳಿಗೆ ಎಲ್ಲ ಥರ ಸಿಗುತ್ತೆ. ಮತ್ತು ಇದರಲ್ಲಿ 2 ರನ್ನಿಂಗ್ ಬೋರ್ವೆಲ್ ಇದೆ. ಒಳ್ಳೆ ನೀರಿದೆ. ನೋಡಿ ಸ್ನೇಹಿತರೆ, ಈಗ ನಿಮಗೆ ಶುರುವಾಗುತ್ತೆ. ಇದು ಭೂಮಿ, ಕೆಂಪು ಮಣ್ಣಿನ ಸುಂದರವಾದಂಥ ಭೂಮಿ. ಅಡಿ ಪಕ್ಕದಲ್ಲಿ ಉಳುಮೆ ಮಾಡಿದಾರಲ್ಲ, ಅದೇ ಥರದ ಮಣ್ಣು. ಈಗಷ್ಟೇ ಇದರಲ್ಲಿ ಕಬ್ಬನ್ನು ಬೆಳೆದು ಕಟಾವು ಮಾಡ್ತಾಯಿದ್ದಾರೆ ರೈತರು. ಆ ಭೂಮಿನೇ ಈಗ ನಿಮಗೆ ಸಿಗ್ತಾ ಇರೋದು ಸೇಲ್ಗೆ. ಇದರಲ್ಲಿ 2 ರನ್ನಿಂಗ್ ಬೋರ್ವೆಲ್ ಇದೆ ಅಂತ ಹೇಳಿದ್ನಲ್ಲ, 2 ರನ್ನಿಂಗ್ ಬೋರ್ವೆಲ್ ಇದೆ. ಇದರ ಹಿಂದೆ ಅಕ್ಕಪಕ್ಕ ಎಲ್ಲ ತುಂಬ ಒಳ್ಳೆ ಡೆವಲಪ್ ಆಗಿರುವಂಥ ತೆಂಗಿನ ತೋಟಗಳಿದೆ. ಮತ್ತು ಸುತ್ತಮುತ್ತ ಎಲ್ಲ ಪ್ರದೇಶದಲ್ಲಿ ಯಥೇಚ್ಛವಾಗಿ ಜೋಳ, ಬಾಳೆ, ಈ ಥರ ಕಬ್ಬು ಮತ್ತು ತೆಂಗು, ಮಾವು, ಭತ್ತನೂ ಕೂಡ ಬೆಳೀತಾರೆ ಸ್ನೇಹಿತರೆ. ಅಂದರೆ ಚಾನಲ್ ವಾಟರ್ ಅವೈಲೇಬಲ್ ಇರೋದ್ರಿಂದ. ನೋಡಿ, ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಅದು ತೋಟ, ತೆಂಗಿನ ತೋಟ. ತೆಂಗು, ಮಾವು ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಒಳ್ಳೆ ಫಲ ಕೊಡ್ತಾ ಇದೆ. ಒಳ್ಳೆ ಸೂಪರ್ ಕೆಂಪು ಮಣ್ಣಿನ ಭೂಮಿ. 4 ಎಕರೆ. ರೇಟ್ ಕೂಡ ದುಬಾರಿ ಇಲ್ಲ ಸ್ನೇಹಿತರೆ. ಎಕರೆಗೆ 26 ಲಕ್ಷ. ಅದರಲ್ಲಿ ಕೂಡ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ, ಆಗುತ್ತೆ. ಇನ್ನೇನಿದು ಭತ್ತ ಎಲ್ಲ ಕಟಾವು ಆಗ್ತಾ ಇದೆ, ಮುಗಿದೋಗುತ್ತೆ. ನೀವು ಇಮ್ಮಿಡಿಯೇಟಾಗಿ ಇದನ್ನು ಪರ್ಚೇಸ್ ಮಾಡಿಕೊಂಡು ಇಲ್ಲಿ ಒಂದು ಒಳ್ಳೆ ಅಡಿಕೆ, ತೆಂಗು, ಮಾವು, ಹಣ್ಣಿನ ಸಸಿಗಳು ಎಲ್ಲ ಹಾಕ್ಕೊಂಡು ತೋಟ ಆಗಿ ಇದನ್ನು ಕನ್ವರ್ಟ್ ಮಾಡ್ಕೊಬೋದು. ತುಂಬ ಸುಂದರವಾಗಿದೆ. ಬೆಟ್ಟದ ವ್ಯೂ ಇದೆ ಅಂತ ಹೇಳಿದ್ನಲ್ಲ, ಬೆಟ್ಟದ ಒಂದು ವ್ಯೂ ಕೂಡ ನಿಮಗೆ ಸಿಗುತ್ತೆ. ಹಳ್ಳಿ ಕೂಡ ಪಕ್ಕದಲ್ಲಿದೆ ಸ್ನೇಹಿತರೆ. ಇದು ಬೆಂಗಳೂರಿಗೆ ಅಂದಾಜು ಒಂದು 140 ಆಗಬಹುದು ಅಷ್ಟೇ. ಮೈಸೂರಿಗೆ ಒಂದು 52 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಒಂದು 250 ಮೀಟ್ರ್ ಮಾತ್ರ ಮಣ್ಣು ರೋಡು ಅಷ್ಟೇ ಸ್ನೇಹಿತರೆ. ಸುಂದರವಾದಂಥ ಒಂದು ಕೆಂಪು ಮಣ್ಣಿನ ಭೂಮಿ ನಿಮಗಾಗಿ ಕಾದಿದೆ ಸ್ನೇಹಿತರೆ. ಇಮ್ಮಿಡಿಯೇಟಾಗಿ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೂಡ ದುಬಾರಿ ಇಲ್ಲ. 1 ಎಕರೆಗೆ 26 ಲಕ್ಷ ಆಗುತ್ತೆ ಅಷ್ಟೇ. ಮತ್ತು ಜನರಲ್ ಪ್ರಾಪರ್ಟಿ ಸ್ನೇಹಿತರೆ, ಉಳುಮೆ ಮಾಡ್ತಿರುವಂಥ ಭೂಮಿ, ಅಂದರೆ ಕಲ್ಟಿವೇಷನ್ ಪ್ರಾಪರ್ಟಿ ಸ್ನೇಹಿತರೆ. ಇಮ್ಮಿಡಿಯೇಟಾಗಿ ನೀವು ಇದನ್ನು ಪರ್ಚೇಸ್ ಮಾಡಿಕೊಂಡು ಇಲ್ಲಿ ಒಳ್ಳೆ ತೋಟ ಕ್ರಿಯೇಟ್ ಮಾಡಬಹುದು. ಸುಂದರವಾದಂಥ ತೋಟದ ಮನೆ ಮಾಡ್ಕೊಬೋದು ಸ್ನೇಹಿತರೆ. ಎಲ್ಲ ಥರದ ಬೆಳೆಗಳನ್ನು ಕೂಡ ನಾವಿಲ್ಲಿ ಬೆಳೆ ಮಾಡಬಹುದು. ಒಳ್ಳೆ ಇಳುವರಿ ಕೊಡುವಂಥ ಮಣ್ಣು, ನೀರು, ವಾತಾವರಣ ಎಲ್ಲ ಚೆನ್ನಾಗಿದೆ. 2 ರನ್ನಿಂಗ್ ಬೋರ್ವೆಲ್ ಇರೋದ್ರಿಂದ ನೀವೇನು ಅದಕ್ಕೆ ಎಕ್ಸ್ಟ್ರಾ ಖರ್ಚು ಮಾಡಬೇಕಾಗಿಲ್ಲ. ಬೋರ್ವೆಲ್ಲು ಆಲ್ರೆಡಿ ರನ್ನಿಂಗ್ ಇದೆ. ನೋಡಿ, ಕಬ್ಬೆಲ್ಲ ಕಟಾವಾಗಿ ಈಗಷ್ಟೇ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ರೈತರು. 2 ಬೋರ್, ಅದರಲ್ಲಿ ನೋಡಿ ಇದೊಂದು ಬೋರ್ ಇದೆ ಸ್ನೇಹಿತರೆ, ಇನ್ನೊಂದು ಬಲಗಡೆಗಿದೆ. ಮತ್ತು ಹಳ್ಳಿ ಕೂಡ ಪಕ್ಕದಲ್ಲಿದೆ. ಸುಂದರವಾದಂಥ ಭೂಮಿ. ಸ್ವಲ್ಪ ಜಮೀನು ಎಕ್ಸ್ಟ್ರಾ ಸಿಗುತ್ತೆ ಅಂತ ಹೇಳಿದ್ನಲ್ಲ, ಅದು ಕೂಡ ಇಲ್ಲಿ ಇದೆ, ನಿಮಗೆ ಸಿಗುತ್ತೆ. ಅದಕ್ಕೆಲ್ಲ ನಾವೇನು ದುಡ್ಡು ಕೊಡಬೇಕಾಗಿಲ್ಲ ಸ್ನೇಹಿತರೆ. ಏನಿದೆಯೋ ಪೇಪರಲ್ಲಿ ಏನಿದೆಯೋ ಅಷ್ಟಕ್ಕೆ ಮಾತ್ರ ನಾವು ಅಮೌಂಟು ಪೇ ಮಾಡಬೇಕಾಗುತ್ತೆ. ಕೆಂಪು ಮಣ್ಣಿನ ಭೂಮಿ. ಇಲ್ಲಿ ಎಲ್ಲ ವಿಧದ ತರಕಾರಿಗಳನ್ನು ಕೂಡ ಬೆಳೆಯಬಹುದು ಸ್ನೇಹಿತರೆ, ಬೆಳೆ ಮಾಡಬಹುದು. ಮತ್ತು ಸಿರಿಧಾನ್ಯಗಳು ಅದನ್ನು ಕೂಡ ಯಥೇಚ್ಛವಾಗಿ ಇದರಲ್ಲೆಲ್ಲ ಬೆಳೀತಾರೆ ಸ್ನೇಹಿತರೆ ಪ್ರದೇಶದಲ್ಲಿ. ಇಲ್ಲೊಂದಿದೆ, ಬಲಗಡೆ ಒಂದು ಬೋರ್ ಇದೆ. ಮತ್ತು ಅಲ್ಲೊಂದು ಆಗಲೇ ನೋಡಿದ್ರಲ್ಲ, ಅದೊಂದು ಬೋರ್. 2 ಬೋರ್ ಇದೆ. ಇವರು ಕಬ್ಬು ಕಟಾವು ಮಾಡ್ತಿರೋದ್ರಿಂದ ಇದಕ್ಕೂ ಕೂಡ ಡ್ರಿಪ್ ಹಾಕ್ಕೊಂಡಿದ್ದಾರೆ. ಕಬ್ಬು ಬೆಳೆಗೆ ಡ್ರಿಪ್ ಹಾಕ್ಕೊಂಡು ಬೆಳೆ ಮಾಡ್ತಾಯಿದ್ದಾರೆ. ಸುಂದರವಾದಂಥ ಅಡಿಕೆ ತೋಟ, ಮಾವಿನ ತೋಟ, ಹಣ್ಣಿನ ಸಸಿಗಳ ತೋಟ ಮಾಡ್ಕೊಳ್ಳೋಕ್ಕೆ ಹೇಳಿ ಮಾಡಿಸಿದಂಥ ಜಾಗ ಸ್ನೇಹಿತರೆ. ಇಮ್ಮಿಡಿಯೇಟಾಗಿ ಬಂದುಬಿಡಿ, ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ಇದು ಮುಂದೆ ಒಳ್ಳೆ ಅಸೆಟ್ ಆಗುತ್ತೆ.
ಎಲ್ಲರೂ ಸುರಭಿ ಪ್ರಾಪರ್ಟೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕರೆ ಮಾಡಿ 9538356699ಗೆ ಅಥವಾ ವಾಟ್ಸಪ್ ಮಾಡಿ ಮೆಸೇಜ್ ಮಾಡಿ ಸ್ನೇಹಿತರೆ. ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ನಾನು ನಿಮ್ಮ ಫೋನ್ ರಿಸೀವ್ ಮಾಡದೇ ಇದ್ರೂ ಲೇಟಾಗಿ ನಾನೇ ಮಾಡ್ತೀನಿ, ಅಥವಾ ನಮ್ಮ ಕೊಲಿಗಿದ್ದಾರೆ ಅವ್ರ ಹತ್ರ ಆದರೂ ಫೋನ್ ಮಾಡಿಸ್ತೀನಿ ಸ್ನೇಹಿತರೆ. ದಯಮಾಡಿ ಕ್ಷಮಿಸಿ. ನಿಮ್ಮ ಎಲ್ಲ ಕರೆಗಳನ್ನ ನಾನು ಖಂಡಿತ ಸ್ವೀಕರಿಸ್ತೀನಿ ಅಥವಾ ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಬ್ರಹ್ಮಣ್ಯ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಸುರಭಿ ಪ್ರಾಪರ್ಟೀಸ್. ದಿಸ್ ಈಸ್ 4 acres red soil property friends, canal water attached property and 2 running borewells with good water source. This land includes some extra land friends, approximately half acre, mostly free in this property friends, means 4.5 acre total property. 2 running borewells with good water source and hill view location, farm lands and farmhouses, attached property friends, and very good road approach, just 250 to 300 meters mud road, and otherwise overall Thar road from Bangalore and also from Mysore, approximately 140 kilometers from Bangalore and just 52 kilometers from Mysore. General property friends, clear titles and good water source, beautiful location, suitable for organic and natural farming. You can cultivate here areca nuts, mangoes, guava, jamuna, jackfruit trees, and all other fruits, vegetables and millets we can cultivate here friends. Presently the farmer is cultivating sugarcane friends. We can also cultivate sugarcane, maize, corns and all type of millets and all other commercial crops and commercial trees, and also to build dream farmhouse in the middle of nature. Pollution free zone friends, noise pollution also nothing here. Friendly neighborhood, plenty of experienced laborers available area friends. 2 running borewells including, and price is just 26 lakhs per acre friends. 26 lakhs per acre. Just visit as early as possible friends, because beautiful properties are gone like a hot cake. Sold like a hot cake friends. Hot buns, hot coffee, like that. Please read description for price and other informations, and please subscribe Surabhi Properties. Call for more information 9538356699. Thank you so much friends. I'm your Subramanya. Namaste. And you will definitely get very big appreciation amount in upcoming days for this property friends. Just you need to build a small farmhouse and complete fencing friends. Neatly fencing. The price is really go like a rocket friends. Thank you so much.